हृदयस्य चोरं नवाम्बुदश्यामलकान्तिचोरम् पदाश्रितानं च समस्तचोरं चोराग्रगण्यं पुरुषं नमामि। अकिञ्चनीकृत्य पदाश्रितं या करोति भिक्षुं पतिगेहहीनम् केनाप्यहो भीषणचोररिद्र दृश्याश्रुतो वा न जगत्त्रयेऽपि यदीयनामापि हरेच्च शेषं गिरिप्रसरणापि पापराशिः आश्चर्यरूपो न चोरयित्र दृष्ट्वा श्रुतो वा न माया कदापि धनं च मानं च ततेन्द्रियाणि प्राणां च हृत्वा मम सर्वमेव पलायसे पुत्रवृद्ध्यादचोर त्वं भक्तिदानांसि मायानिरुद्ध छिन्नस्ति घोरं यमपाशबन्धं भिन्नस्ति भीमं भवपाशबन्धम् छिन्नस्ति सर्वस्य समस्तबन्धं नैवात्मनो भक्तकृतं तु बद्धम् मनमानसे तामसराशिकोरे कारागृहे दुःखमाये निबद्ध लभस्व हे चोर हरे चिराय सरोज दोषोपचितमेव दण्डम् कारागृहे वत्सदा हृदयामदीये मद्भक्तपाशुरा बन्धन निशल्सा त्वं कृष्ण हे प्रलयकोटिशतान्तरेऽपि सर्वस्य चोरा हृदयानि मोचयामि सर्वस्व चोरा हृदयानि मोचयामि
ಸ್ವರಾಷ್ಟಕಂ ಕೀ ಎಸ್ ಓದ್ಬೋದು ಇದನ್ನು ಒಬ್ಬೊಬ್ಬರೇ ಅನುವಾದ. ಫಸ್ಟ್ ಒನ್ ಎಸ್ ಅಲ್ಲಿ ಮೊಬೈಲಲ್ಲಿ ಕೂಡ ಓದ್ಬೋದು. ಎಸ್ ಒಂದೊಂದು ಲೈಟ್ ಆಫ್ ಮಾಡಿ. ಅಲ್ಲ ಮೊಬೈಲಲ್ಲಿ ಉಂಟಲ್ಲ, ಮೊಬೈಲಲ್ಲಿ ಕೂಡ ಓದ್ಬೋದು. ಅದರ ಮೀನಿಂಗ್ ಎಂತ ಸರಿ ಕೃಷ್ಣ ಓದಿ ಸ್ಟಾರ್ಟ್ ಮಾಡಿ. ಫಸ್ಟ್ ಮಾಡಿ. ವ್ರಜದಲ್ಲಿ ಬೆಣ್ಣೆ ಕಳ್ಳನೆಂದು ಗೋಪಿಯರ ವಸ್ತ್ರಗಳನ್ನು ಕದಿಯುವವನೆಂದು ಪ್ರಸಿದ್ಧನಾದ ಮತ್ತು ಅವನ ಆಶ್ರಯವನ್ನು ಪಡೆದವರ ಅನೇಕ ಜೀವಿತಾವಧಿಯಲ್ಲಿ ಮಾಡಿದ ಪಾಪಗಳನ್ನು ಕದಿಯುವವನ ಕಳ್ಳನಿಗೆ ನಾನು ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ಶ್ರೀಮತಿ ರಾಧಿಕಾಳ ಹೃದಯವನ್ನು ಕದಿಯುವವ ರಾಜ ಮಳೆಮೋಡದ ಗಾಢವಾದ ಮಳಪನ್ನು ಕದಿಯುವ ಮತ್ತು ಅವನ ಪಾದಗಳನ್ನು ಆಶ್ರಯಿಸುವವರ ಎಲ್ಲ ಪಾಪಗಳನ್ನು ಮತ್ತು ದುಃಖಗಳನ್ನು ಕದಿಯುವ ಅಗ್ರಗಣ್ಯ ಕಳ್ಳನಿಗೆ ನಾನು ನನ್ನ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ಅವನು ತನ್ನ ಶರಣಾದ ಭಕ್ತರನ್ನು ಬಡವರನ್ನಾಗಿ ಮತ್ತು ಅಲೆದಾಡುವ ನಿರಾಶ್ರಿತ ಭಿಕ್ಷುಕರನ್ನಾಗಿ ಮಾಡುತ್ತಾನೆ. ಅಯ್ಯೋ, ಅಂತಹ ಭಯಂಕರ ಕಳ್ಳನನ್ನು 3 ಲೋಕದಲ್ಲಿಯೂ ನೋಡಿಲ್ಲ ಮತ್ತು ಕೇಳಿಲ್ಲ. ಅವನ ಹೆಸರಿನ ಉಚ್ಚಾರಣೆಯು ಪಾಪಗಳ ಪರ್ವತವನ್ನು ಶುದ್ಧೀಕರಿಸುತ್ತದೆ. ಅಂತಹ ಆಶ್ಚರ್ಯಕರವಾದ ಅದ್ಭುತವಾದ ಕಳ್ಳನನ್ನು ನಾನು ಎಲ್ಲಿಯೂ ನೋಡಿಲ್ಲ ಮತ್ತು ಕೇಳಿಲ್ಲ. ಓ ಕಳ್ಳ, ನನ್ನ ಸಂಪತ್ತು, ನನ್ನ ಗೌರವ, ನನ್ನ ಇಂದ್ರಿಯಗಳು, ನನ್ನ ಜೀವನ ಮತ್ತು ನನ್ನ ಎಲ್ಲವನ್ನೂ ಕದ್ದ ನಂತರ ನೀನು ಎಲ್ಲಿಗೆ ಓಡಬಹುದು? ನನ್ನ ಭಕ್ತಿಯ ಹಗ್ಗದಿಂದ ನಿನ್ನನ್ನು ಹಿಡಿದಿದ್ದೇನೆ. ನೀನು ಯಮರಾಜನ ಘೋರವಾದ ಪಾಶವನ್ನು ಕತ್ತರಿಸಿ ಭೌತಿಕ ಅಸ್ತಿತ್ವದ ಘೋರ ಪಾಶವನ್ನು ತುಂಡರಿಸುತ್ತೀಯೆ ಮತ್ತು ಎಲ್ಲರ ಭೌತಿಕ ಬಂಧನವನ್ನು ಕಡಿದು ಹಾಕುತ್ತೀಯೆ. ಆದರೆ ನಿನ್ನ ಪ್ರೀತಿಯ ಭಕ್ತರು ಕಟ್ಟಿದ ಭಕ್ತಿಯ ಗಂಟು ಕತ್ತರಿಸಲು ನಿನಗೆ ಸಾಧ್ಯವಾಗುತ್ತಿಲ್ಲ. ಓ ನನ್ನ ಎಲ್ಲವನ್ನೂ ಕದ್ದವನೇ, ಓ ಕಳ್ಳ, ಇಂದು ನಾನು ನಿನ್ನನ್ನು ನನ್ನ ಅಜ್ಞಾನದ ಭಯಂಕರ ಕತ್ತಲೆಯಿಂದ ಭಯಭೀತಿಗಳಿಂದ ಕೂಡಿರುವ ನನ್ನ ಹೃದಯದ ದುಃಖದ ಸೆರೆಮನೆಯಲ್ಲಿ ಬಂಧಿಸಿದ್ದೇನೆ. ನೀನು ಬಹಳ ಕಾಲ ಅಲ್ಲಿಯೇ ಇರುತ್ತೀಯೇ. ನಿನ್ನ ಕಳ್ಳತನದ ಅಪರಾಧಗಳಿಗೆ ತಕ್ಕ ಶಿಕ್ಷೆಯನ್ನು ಪಡೆಯುತ್ತೀಯೇ. ಓ ಕೃಷ್ಣ, ನನ್ನ ಎಲ್ಲವನ್ನೂ ಕದ್ದವನಾದ ಕಳ್ಳ, ನನ್ನ ಭಕ್ತಿಯ ಪಾಶವು ಎಂದೆಂದಿಗೂ ಬಿಗಿಯಾಗಿರು. ನೀನು ನನ್ನ ಹೃದಯದ ಸೆರೆಮನೆಯಲ್ಲಿ ಯಾವಾಗಲೂ ನೆಲೆಸುತ್ತೀಯ, ಏಕೆಂದರೆ ನಾನು ನಿನ್ನನ್ನು ಲಕ್ಷಾಂತರ ಯುಗಗಳವರೆಗೆ ಬಿಡುಗಡೆ ಮಾಡುವುದಿಲ್ಲ. ಹೇಗೆಂದರೆ ಇದನ್ನು ಯಾಕೆ ನಾವು